ಸರ್ಪಭೂಷಣನ ಸುತನ ಭಕ್ತಿಯಿಂದ ಬಲಗೊಂಡು ಮತ್ತೆ ಅಜನ ಸತಿಯ ಪಾದಕ್ಕೆ ಎರಗುವೆ. ಎಲ್ಲ ದೇವತೆಗಳಿಗೆ ಎರಗಿ ಭಕ್ತಿಯಿಂದ ಲಕ್ಷ್ಮೀ ವಲ್ಲಭನ ಕತೆಗಡ ವರ್ಣಿಸುವೆನು. ಸ್ವಾಮಿ ಶ್ರೀಕೃಷ್ಣನ ಪ್ರೇಮವನ್ನು ಪಡೆದ ಸುಧಾಮನೆಂಬು ಭಕ್ತ ಬಡವ ಬ್ರಾಹ್ಮಣಿದ್ದನು. ಸ್ನಾನ ಹೋಮ ಜಪವ ಮಾಡಿ ನೇಮ ನಿಷ್ಠೆಲಿಂದ ಉಪ್ಪು ದಾನವನ್ನು ಬೇಡಿ ಕಾಲ ಕಳೆಯುತ್ತಿದ್ದನು. ಅಶನವಿಲ್ಲ ವಸನವಿಲ್ಲ ಹಸಿದ ಮಕ್ಕಳನ್ನು ನೋಡಿ ವ್ಯಸನದಿಂದ ಪತಿಯ ಪಾದ ಕೆರಗಿ ನಿಂತಳು. ತಂದೆ ತಾಯಿಗಳ ಕಡೆಯ ಬಂಧು ಬಳಗ ಯಾರು ಹತ್ತಿದೊಂದಿದವರು ಇಲ್ಲೇ ನಿಮಗೆ ಎಂದು ನುಡಿದಳು. ಪತ್ನಿ ಮಾತು ಕೇಳಿ ಪರಮ ಭಕ್ತಿಯಿಂದ ನುಡಿದ ಧರ್ಮಾರ್ಥ ಕಾಮ್ಯಗಳನ್ನೇ ಕೊಡುವ ಮೋಕ್ಷದಾಯಕ ಆದಿಮೂರುತಿ ಕೃಷ್ಣ ಓದಿಕೊಂಡ ಗೆಳೆಯನೊಬ್ಬ ಮಾಧವನ್ನ ಬಿಟ್ಟು ಮತ್ತೊಬ್ಬರಿಲ್ಲವೋ. ಆತನ ಕಂಡು ಬಂದರ್ಯಾತರ ದಾರಿದ್ರ್ಯ ನಮಗೆ ಪ್ರೀತಿಲಿಂದ ಹೋಗಿ ಬನ್ನಿರೆಂದು ನುಡಿದಳು. ವರಮಹಾಲಕ್ಷ್ಮಿ ಅರಸು ಕೃಷ್ಣನರ ಮನೆಗೆ ಹೋಗಲಿಕ್ಕೆ ನದರು ಏನು ಒಯ್ಲೆ ನರ ಹರಿಗೆ ಎಂದನು. ಲಕ್ಕುಮೀಶನ್ನ ದರ್ಶನಕ್ಕೆ ಒಯ್ಯಲಿಕ್ಕೆ 3 ಮುಕ್ಕು ಅವಲಕ್ಕಿ ತಿರಿದು ತಂದು ಕೊಟ್ಟಳು. ಅದನ್ನು ಗಂಟು ಕಟ್ಟಿ ತನ್ನ ಹೆಗಲ ಮ್ಯಾಲೆ ಇಟ್ಟುಕೊಂಡು ನಗಧರನ್ನ ನಗರಕ್ಕಾಗ ಬರುತ್ತಲಿದ್ದನು. ಲಕ್ಷಣಾದ ಶಕುನವ ಆ ಕ್ಷಣದಿ ಕಂಡು ವಿಪ್ರ ಲಕ್ಷ್ಮೀಪತಿಯ ದಯವು ನಮಗೆ ಆಗೋದೆಂದನು. ಹಾದಿಲ್ ಹರಿವೋ ಜಲವ ಕಂಡು ಸ್ನಾನವನ್ನು ಮಾಡಿಕೊಂಡು ವೇದ ಪುಸ್ತಕವ ಹಿಡಿದು ಓದಿಕೊಳ್ಳುತ್ತಲೇ ಮಲ್ಲೆ ಮಲ್ಲಿಗೆ ದವನ ಅಲ್ಲೇ ಇದ್ದ ಫಲಗಳು ಲಕ್ಷ್ಮೀ ವಲ್ಲಭ ಗರ್ಭಿತವೆಂದು ನಡೆದನು. ಗೋಪುರವ ಕಂಡು ದ್ವಾರಕಾಪುರಕ್ಕೆ ಕೈಯ ಮುಗಿದು ಶ್ರೀಪತಿಯ ಬಾಗಿಲಲ್ಲಿ ಬಂದು ನಿಂತನು. ದ್ವಾರದಲ್ಲಿ ನಿಂತವರು ದಾರು ಎಂದ್ವಿಚಾರಿಸಲು ನಾರಾಯಣನ ಸಖನು ನಾನೆಂದು ಹೇಳುತ್ತಿದ್ದನು. ನುಡಿದ ನುಡಿಯ ಕೇಳುತ್ತಾ ನಡೆದು ಬಂದು ಚಾರಕರು ಒಡೆಯ ನಿಮ್ಮ ಗೆಳೆಯನಂತೆ ಬಡವ ಬ್ರಾಹ್ಮಣ. ಹುಟ್ಟ ಮೊದಲೇ ಅನ್ನ ತನ್ನ ಹೊಟ್ಟೆ ಗುಂಡ ಮನುಜನಲ್ಲ ಗಟ್ಟಿ ಗಾಳಿ ಬರಲಿಗಾರುವಂತೆ ತೋರುವ. ಅಸ್ಥಿ ಚರ್ಮ ಆತನಂಗ ಕತ್ತಿಕೊಂಡ ಹೊಟ್ಟೆ ಬೆನ್ನು ಮತ್ತೆ ನಡೆಯಲಾರ ಮಾತನಾಡಲಾರನು. ಒಡೆದ ಗುಂಡು ತಂಬಿಗೆ ಬಡಿದನದರ ಸುತ್ತ ಮ್ಯಾಣ ಹಿಡಿದ ಗಂಟ ಬಿಡದಲ್ ಹೊತ್ತು ನಡೆದು ಬಂದನು. ಮರದ ಗುಂಡು ಸರದ ಗುದ್ದಿ ಕೊರಳೊಳಗೆ ಹಾಕಿಕೊಂಡು ಎರಳೆ ಚರ್ಮ ಸುತ್ತಿ ಎಡದ ಬಗಲಲಿಟ್ಟನು. ದೊಡ್ಡ ನಾಮ ಹಚ್ಚಿಕೊಂಡು ಮುದ್ರೆ ಮೈಯಲೊತ್ತಿಕೊಂಡು ಶುದ್ಧ ಚಂದ್ರಮನ ಕಾಂತಿ ತೋರುತ್ತಿದ್ದನು. ಛಿದ್ರವಾದ ಬಟ್ಟೆ ನೊಟ್ಟು ಚಿಗುರು ತುಳಸಿ ಕಿವಿಯಲಿಟ್ಟು ಪದ್ಮನಾಭ ಪಾಲಿಸೆನುತ ಕೂಗುತ್ತಿದ್ದನು. ನಾಮಾಂಕಿತವ ಕೇಳಲು ಸುಧಾಮನೆಂದು ಹೇಳುವ ನಾನಾ ಪರಿಯಲ್ ನಿಮ್ಮ ಸ್ತುತಿಯ ಮಾಡುತ್ತಿದ್ದನು. ಅಪ್ಪಣಾದರಾತನ ಇತ್ತ ಕರೆದು ತಾವೇ ನೆನಲು ಭಕ್ತರೊಡೆಯ ಬಾಳ ಸಂಭ್ರಮದಿ ಎದ್ದನು. ಕರೆಸಿ ಕರವ ಪಿಡಿದು ಕುಳ್ಳಿರಿಸಿ ದಿವ್ಯಾಸನದ ಮ್ಯಾಲೆ ತರಿಸಿ ಚಾಮರದ ಗಾಳಿ ಹಾಕುತ್ತಿದ್ದನು. ಪನ್ನೀರು ತಂದು ಪಾದ ತೊಳೆದು ದ್ರಾಕ್ಷಿ ಕಿತ್ತಳೆ ಹಣ್ಣು ಎಳನೀರು ತಂದು ಮೆಲಲು ಕೊಟ್ಟನು. ಪದುಮನಾಭ ಹರುಷದಿಂದ ಮುದದೆ ಮಾತನಾಡಿದನು. ಮದುವೆಯಾಯಿತೇನು ಸಖನೆ ಎಂದು ಕೇಳಿದ. 16,000 ಸತಿಯರಾಳುವೋ ಶ್ರೀರಮಣ ಕೇಳೋ ರಾಣಿ ಒಬ್ಬಳಿರುವಳಯ್ಯ ನಮಗೆ ಎಂದನು. ಇಷ್ಟು ದಿವಸ ಇಲ್ಲಿಗೆ ಬಾರದಿದ್ದ ಕಾರಣೇನು ಚಿಕ್ಕಂದಿನ ಸ್ನೇಹವೆಲ್ಲ ಮರೆತ್ಯ ಎಂದನು. ಬರದಲಿದ್ದೆ ನಾನು ಪಾಮರನು ಆದ ಕಾರಣ ಕಳುಹಿಕೊಟ್ಟಳೆನ್ನ ಭಾರ್ಯಳೀಗ ಎಂದನು. ಅಣ್ಣ ನಮ್ಮತ್ತಿಗೆ ನಮಗೇನು ಕಳಿಸಿದಳು ನಿನ್ನ ಹೆಗಲ ಗಂಟು ಬಿಚ್ಚಿ ತೋರಿಸೆಂದನು. ತಲೆಯ ಬಾಗಿ ವಿಪ್ರನಾಚಿ ನೆಲನ ನೋಡುತ್ತಿರಲು ಕೃಷ್ಣ ಸಲಿಗಿಲಿಂದ ಗಂಟನೆಳೆದು ಬಿಚ್ಚಿಸಿದನು. ಸುಜನ ಜನರು ಮಾಡುವಂಥ ಭಜನೆಯೊಂದೇ ಸಾಕು ಎನಗೆ ರಜತ ಹೇಮ ರತ್ನಾಭರಣ ವ್ಯಾತಕೆಂದನು. ಕುಂದಣದ ಪಾತ್ರೆಯೊಳಗೆ ತಂದು ಸುರುವೆ ಪ್ರತಕವನ್ನು ಮಂದರೋದ್ಧರನು ಮುಷ್ಟಿ ತೆಗೆದುಕೊಂಡನು.
ಮುಷ್ಟಿಗೊಂದು ಬಾರಿ ಶ್ರೀಕೃಷ್ಣ ತೆಗೆದು ಮೆಲ್ಲುತ್ತಿರಲು ಕಷ್ಟ ದಾರಿದ್ರ್ಯವೆಲ್ಲ ಹರಿದು ಹೋಯಿತು. ಎರಡನೇ ಮುಷ್ಟಿ ಪಾಲ್ಗಡಲ ಶಯನ ಮುಕ್ಕುತ್ತಿರಲು ಸಡಗರ ವೈಕುಂಠ ಪದವಿ ಮುಕ್ತಿಯಾಯಿತು. ಮೂರನೇ ಮುಷ್ಟಿಗೆ ನಾರಿ ರುಕ್ಮಿಣಿ ಬಂದು ಏನು ಕೊಡುವಿ ವಿಪ್ರಗೆನುತ ಕರವ ಪಿಡಿದಳು. ಭಾವನವರು ತಂದು ಕೊಟ್ಟ ದೂರದ ಪದಾರ್ಥವನ್ನು ನೀವೆಸವೆಯ ನೋಡುವುದು ದಾವನೀತಿಯು. ಅಕ್ಕ ಕಳಿಸಿದ್ದು ಅವಲಕ್ಕಿ ನಮಗಿಲ್ಲದ ಹಾಗೆ ಮುಕ್ಕಿ ಬಿಡುವರೇನೋ ಎಂದು ನಕ್ಕಳಾಗಲೇ. ಇಷ್ಟು ಮಂದಿಯೊಳಗೆ ಎನ್ನ ಮುಷ್ಟಿ ಹಿಡಿದು ನಿಲ್ಲುವಂಥ ದಿಟ್ಟತನಗಳೆಲ್ಲಿ ಕಲಿತೆ ಹೇಳೆ ಎಂದನು. ಚಿಕ್ಕ ಸತ್ಯಭಾಮೆ ನೋಡಿ ನಕ್ಕಾಳೆಂಬೋ ನಾಚಿಕಿಲ್ಲ ಮುಕ್ಕುವವಲಕ್ಕಿಗೆನ್ನ ಕರವ ಪಿಡಿವೊರೆ. ಸರ್ವರೊಳಗೆ ಅಧಿಕಳೆಂಬೋ ಗರುವಿನ ರುಕ್ಮಿಣಿಗೆ ಬುದ್ಧಿ ಕರೆದು ಹೇಳಬಾರೆ ಸತ್ಯಭಾಮೆ ಎಂದನು. ಎನ್ನ ಭಕ್ತರಲ್ಲಿ ಪ್ರೇಮ ನಿನಗೆ ಉಂಟಾದರೆ ಇನ್ನೂ ಒಂದು ಮುಕ್ಕು ನಿನಗೆ ಕೊಡುವೆನೆಂದನು. ಅಕ್ಕಗಾಡು ಮಾತ ಕೇಳಿ ಚಿಕ್ಕ ಸತ್ಯಭಾಮೆ ತಾನು ಅಕ್ಕರದಿ ಬಂದು ಕೃಷ್ಣನೆದುರು ನಿಂತಳು. ರಂಗ ನಿನ್ನ ಪಟ್ಟದರ್ಧಾಂಗಿಯಾದ ರುಕ್ಮಿಣಿಗೆ ಮುಂಗೈ ಹಿಡಿಯುವುದಕ್ಕೆ ದಾರ ಭಯವೇನೆಂದಳು. ಪಾಲಶರಧಿ ಲಕ್ಷ್ಮಿ ಹುಟ್ಟಿದಾಲಯವನೆ ಸೇರಿದ ಗೋಪಾಲಕರ ಭಯವು ನಮಗಿನ್ಯಾತಕೆಂದಳು. ನೀನು ಒಲಿದರೇನು ದಾರಿದ್ರ್ಯ ಜನಕ್ಕೆ ತಪ್ಪದು, ತಾನೇ ಒಲಿದು ಲಕ್ಷ್ಮಿ ಸಕಲೈಶ್ವರ್ಯ ಕೊಡುವಳು. ವಸುಧೆ ಪಾಲ ಭೀಷ್ಮಕನ ಮಗಳು ಮುದ್ದು ರುಕ್ಮಿಣಿಗೆ ಪಶುವ ಕಾಯೋ ಗೊಲ್ಲರಂಜಿ ಖ್ಯಾತಕೆಂದಳು. ನೂತನಾಂಗಿ ಸತ್ಯಭಾಮೆ ಮಾತು ಕೇಳಿ ಕೃಷ್ಣರಾಯ ಪ್ರೀತಿಲಿಂದ ಕರವ ಪಿಡಿದು ನಗುತ್ತಲಿದ್ದನು. ವಂಕಿತೋಳು ಪಿಡಿದು ಅಯ್ಯಾರಿ ಸತ್ಯಭಾಮೆಯ ತನ್ನಂಕದಿ ಕೊಳ್ಳಿರಿಸಿಕೊಂಡ ನಾಗಮೋಹದಿ. ಬಾರೆ ರುಕ್ಮಿಣಿಯೇ ಭಾಮೆ ಬಲಗಳಿದ್ದ ಮ್ಯಾಲೆ ಇಷ್ಟು ನೀರೆ ನಿನ್ನ ಕರಗಳೊಡ್ಡೆ ನೀಡ್ವೆನೆಂದನು. ಸತ್ಯಭಾಮೆ ರುಕ್ಮಿಣಿ ಮಿತ್ರೆ ನೀಲ ಜಾಂಬವಂತಿ ಲಕ್ಷಣ ಕಾಳಿಂದಿ ಭದ್ರೆ ಕರೆದು ಕೊಟ್ಟನು. ವಾಸುದೇವ ತನ್ನ ಸೋಳ ಸಾಸಿರ ಸತಿಯರ ಸೋಸಿಲಿಂದ ಕರೆದು ಕೃಷ್ಣ ಕೊಡುತ್ತಲಿದ್ದನು. ಕಂತುಪಿತನು ತನ್ನ ಜನಕ್ಕೆ ನಿಂತು ನೀಡುತ್ತಿರಲು ಅನಂತವಾದವಾಗ ಮೂರು ಮುಷ್ಟಿ ಪ್ರತಕವು. ಗುರುವು ಸಾಂದೀಪನಲ್ಲಿ ಸರ್ವ ಗ್ರಂಥ ಓದಿಕೊಂಡ ವಿವರನೆಲ್ಲ ಹೇಳಿದನು ಇಂದಿರೇಶನು. ಕಾಷ್ಠ ತನ್ನಿರೆಂದು ಗುರುಪತ್ನಿ ನಮ್ಮನ್ ಕಳಿಸಲಾಗ ಅಟ್ಟಿ ಅರಣ್ಯದಲ್ಲೇ ಆಡುತ್ತಿದ್ದೆವು. ಕತ್ತಲು ಕೌಜುರಿಂಜು ಕೆಟ್ಟ ಗಾಳಿ ಮಳೆಯು ಸಿಡಿಲು ದುಷ್ಟ ಹುಲಿಯು ಸಿಂಹ ಕರಡಿ ಕೂಗುತ್ತಿದ್ದವು. ಗಿಡಕ ಒಬ್ಬರ್ ಹತ್ತಿಕೊಂಡು ಮಿಡುಕುತ್ತಾ ನಿಂತಿರಲು ಹುಡುಕುತ್ತಾಗ ಬಂದರಲ್ಲಿ ನಮ್ಮ ಗುರುಗಳು. ಅಂಜು ಬ್ಯಾಡಿರೆಂದು ನಮಗೆ ಅಭಯವನ್ನು ಕೊಟ್ಟು ಚಿರಂಜೀವಿಯಾಗಿರೆಂದು ಹರಸುತ್ತಿದ್ದರು. ಮಕ್ಕಳಿಲ್ಲದವರು ನಮ್ಮ ರಕ್ಷಿಸಿದ ಗುರುಗಳಿಗೆ ಪುತ್ರನ ಕೊಟ್ಟೆ ಗುರು ದಕ್ಷಿಣೆಯನು. ಆದವಡಿಗೆ ಏಳಿರೆಂದು ಶ್ರೀದೇವಿ ಕರೆಯಲ್ ಹೋಗಿ ಮಾಧವನ್ನ ಸಹಿತ ಮಡಿಯ ನುಟ್ಟು ಬಂದರು. ಮಡಿಯ ಜರದ ಮ್ಯಾಲೆ ಮುತ್ತಿ ನುಡುದಾರವ ಕಟ್ಟಿ ವಜ್ರ ಕಡಗ ಕಂಕಣವ ತಂದು ಕರದಲಿಟ್ಟರು. ಪಚ್ಚಧರಳು ಕೆತ್ತಿದೊಂಟಿ ಮುತ್ತು ಕಿವಿಯ ಬಾವುಲಿ ರತ್ನ ದುಂಗುರವ ತಂದು ಬೆರಳಲಿಟ್ಟರು. ಪುತ್ಥಳಿ ಹಾರ ಹರಳು ತೆತ್ತಿಸಿದ ಪದಕ ಆಣೆ ಮುತ್ತಿನ ಕಂಠಿ ಕೊರಳಿಗಾಕುತ್ತಿದ್ದರು. ಬಂಗಾರದ ಮಣೆಯ ಮ್ಯಾಲೆ ಶೃಂಗಾರದಿ ಕೊಳ್ಳಿರಿಸಿ ಮುಂದೆ ಮುತ್ತಿನ ಹೂಜಿ ಥಾಲಿ ತಂದು ಕೊಡುವರು. ಕುಡಿಯ ಬಾಳೆ ಎಲೆಯ ಹಾಕಿ ನಡುವೆ ಜ್ಯೋತಿ ತಂದಿರಿಸಿ ಕಡಲೆ ಕೋಸಂಬ್ರಿ ಉಪ್ಪು ಕಾಯಿ ಶಾಖವು. ಹಪ್ಪಳ ಸಂಡಿಗೆ ಕರ್ಪೂರದ ಎಣ್ಣೋರಿಗೆ ಮಿತ್ರೆ ಕಾಳಿಂದಿ ತಂದು ಬಡಿಸುತ್ತಿದ್ದರು. ಬುತ್ತಿ ಚಿತ್ರಾನ್ನ ಶಾಲ್ಯಾನ್ನ ಪರಮಾನ್ನಗಳನ್ನು ಲಕ್ಷಣವಂತಿಯೇರು ಬಡಿಸುತ್ತಿದ್ದರು. ರುಬ್ಬಿದಾಂಬೋಡೆ ಫೇಣಿ ಉಬ್ಬಿದ ಗುಳ್ಳೋರಿಗೆ ಭದ್ರೆ ಜಾಂಬವಂತಿಯೇರು ಬಡಿಸುತ್ತಿದ್ದರು. ಹಾಲು ತುಪ್ಪ ಮಂಡಿಗೆ ಮ್ಯಾಲೆ ಬಿಳಿಯ ಸಕ್ಕರೆ ಭಾಮೆ ರುಕ್ಮಿಣಿಯು ತಂದು ಬಡಿಸುತ್ತಿದ್ದರು. ದುಂಡು ಚಕ್ಕುಲಿಯು ಬುಂದ್ಯ ದುಂಡೆ ಕರ್ಜಿಕಾಯಿಗಳು ಉಂಡು
ಕೆನೆ ಮೊಸರು ಕೈ ತೊಳೆದು ಬಂದರು. ಕರ್ಪೂರದ ತಾಂಬೂಲ ಅರ್ತಿಯಿಂದ ಮೆಲ್ಲುತ್ತ ವಿಪ್ರಗಾಗ ತನ್ನ ಅರಮನೆಯ ತೋರಿದ. ಜಂತಧಲಿಗೆ ಮಂಚದಲ್ಲಿ ಸಂಪಿಗೂವಿನ ಹಾಸಿಗೆಯಲ್ಲಿ ಮುಂಚೆ ಸುಧಾಮ ಇಲ್ಲಿ ಪವಡಿಸೆಂದನು. ಆಣಿಮುತ್ತು ಬಿಗಿದ ಮಂಚ ಅರಳು ಮಲ್ಲಿಘಾಸಿಕೆಯಲ್ಲಿ ರಾಣಿ ರುಕ್ಮಿಣಿ ಸಹಿತ ಕೃಷ್ಣ ಶಯನ ಮಾಡಿದ. ಅರುಣೋದಯಕ್ಕೆದ್ದು ಗಂಗಾ ಸರಸಿನಲ್ಲಿ ಸ್ನಾನ ಮಾಡಿ ನಳಿನ ನಾಭಂಚರಣ ಕೆರಗಿ ಅಪ್ಪಣೆಯ ಕೇಳಿದ. ಹೋಗಿ ಬನ್ನಿರೆಂದು ನಾಗಶಯನನಪ್ಪಣೆಯ ಕೊಡಲು ಭಾಮೆ ರುಕ್ಮಿಣಿಗೆ ಬಂದು ಹೇಳುತ್ತಿದ್ದನು. ಭಾಳ ತಡೆದು ಬಂದಿರೀಗ 7-8 ದಿನದಲ್ಲಿದ್ದು ಹೋಗಬಹುದು ಎಂದು ನುಡಿದಳಾದಿಲಕ್ಷ್ಮಿಯು. ಸತಿಯಳೊಬ್ಬಳಿರುವಳಾಕೆ ಜತೆಯುದಾರು ಇಲ್ಲವೆಂದು ಅತಿ ಬ್ಯಾಗೆನಗಪ್ಪಣೆಯ ಪಾಲಿಸೆಂದನು. ಅಪ್ಪಣೆಯಗೊಂಡು ವಿಪ್ರಪಟ್ಟ ಸಾಲಿ ಇಳಿದು ಬರಲು ಸುತ್ತ ಬಂದು ಹಿಡಿದರಾಗ ಛತ್ರ ಚಾಮರ. ಅಂಬರೀಷ ವರದ ಮುತ್ತಿನಂದಣವನು ಏರಿಸಿ ಮುಂದೆ 3 ಹೆಜ್ಜೆ ಕಳಿಸಿ ತಿರುಗಿ ಬಂದನು. ತೊರೆಯದಿಂದ ಹರಿಯು ವಿಶ್ವಕರ್ಮನ್ನಾಗ ಕರೆಸಿದನು. ಸರ್ವಭಾಗ್ಯ ಸಹಿತ ನಗರ ನಿರ್ಮಿಸೆಂದನು. ತೋರ ಮುತ್ತು ರತ್ನ ಬಿಗಿದ ದ್ವಾರ ಗೋಪುರಗಳು ದ್ವಾರಕೆಗೆ ಅಧಿಕವಾಗಿ ತೋರಲೆಂದನು. ಶ್ರೇಷ್ಠವಾದ ದಿವ್ಯ ದೊಡ್ಡ ಪಟ್ಟಣ ಅರಮನೆಗಳು ಅಷ್ಟ ಐಶ್ವರ್ಯದಿಂದ ಭರಿತವಾದುವು. ಊರು ಬಿಟ್ಟು ಬರಲು ವಿಪ್ರ ದ್ವಾರಕಾದಿದ್ದ ಭಟರು ಹೋಗಬ್ಯಾಡೋ ನಿಲ್ಲು ನಿಲ್ಲು ಎನ್ನುತ್ತ ಬಂದರು. ಅಚ್ಯುತಾನಂತ ಕೊಟ್ಟ ವಸ್ತ್ರ ಆಭರಣವೆಲ್ಲ ಬಿಚ್ಚಿಕೊಂಡು ಬಿಳಿಯ ಕೋರಿ ಹಚ್ಚಿ ಕಳುಹಲು. ಎತ್ತ ಹೋದರೆನ್ನ ಪ್ರಾರಬ್ಧ ಬ್ಯಾರೆ ಆಗುವುದೇ ಸತ್ಯವಾದ ಬ್ರಹ್ಮ ಬರಹ ತಪ್ಪದೆಂದನು. ಮಕ್ಕಳೆಲ್ಲ ಬಂದು ನಮ್ಮಪ್ಪ ಏನು ತಂದಿ ಎಂದು ಅಪ್ಪಿಕೊಂಡು ಕೇಳಿದರಿನ್ನೇನು ಹೇಳಲಿ. ಸಡಗರದ ಸತ್ಯಭಾಮೆ ಉಡುವುದಳೆಯ ಸೀರೆ ಒಂದು ಕೊಡಬಾರದೆ ತಾನು ಎನ್ನ ಮಡದಿಗೆಂದನು. ಭಾಗ್ಯವಂತರಲ್ಲಿ ನಿರ್ಭಾಗ್ಯ ಬಂದರೇನು ಫಲವು ರುಕ್ಮಿಣಿಗೆ ಕರುಣ ಹುಟ್ಟದೋಯಿತೀಗಲೇ. ಭಾಳ ಬಡವನೆಂದು ಎನ್ನ ಬೇಳ್ಯ ಮಾಡಿದ್ಯಾಕೋ ಸ್ವಾಮಿ ಕೇಳಿಬಲ್ಲೆ ನಿನ್ನ ಸಂಸಾರ ಸುಖವನು. ನೀರೊಳು ಮೀನಾಗಿ ಕೊಳತು ನಾರು ತಿದ್ದಿ ಬೆಟ್ಟದ ಹೇರ ಭಾರ ಕಂಜಿ ಮೋರೆ ಕೆಳಗೆ ಮಾಡಿದ್ಯೋ. ಬೇರ ತಿಂದು ಗುಡ್ಡ ಗಂಹರ ತಿರುಗಿ ಕಂಬದೊಳಗೆ ಸೇರಿ ಕರುಳ ಹಾರಕ್ಕಾಗಿ ತೆರೆದು ಬಾಯನು. ನೀನು ನನ್ನಂಥ ಬಡವನಾಗಿ ಬೇಡಿಕೊಂಡು ಕಾಮಧೇನುವನ್ನು ಕಟ್ಟಿ ಕಾಲ ಕಳೆಯಲಿಲ್ಲವೇ. ನಾರನುಟ್ಟು ನಾರಿ ಬಿಟ್ಟು ಘೋರ ಅರಣ್ಯ ತಿರುಗಿ ಚೋರತನವ ಮಾಡಿ ಬಯಸಿಕೊಳ್ಳಲಿಲ್ಲವೇ. ಬತ್ತಲಿದ್ದು ಬಿಳಿಯ ಕೋರಿ ಕಾಣದಂತೆ ನೀನು ಬಿಚ್ಚು ಕತ್ತಿ ಹಿಡಿದು ಕಲಿಗಳ ಹಿಂದೆ ತಿರುಗಿದ್ಯಾತಕೋ. ಅಂಧಕಾರ ಪ್ರಳಯದಲ್ಲಿ ಅಡಗಿ ಜನರ ಕಾಣದೆ ಮಂದಿ ಹೃದಯ ಮಂದಿರಕ್ಕೆ ಬಂದು ಸೇರಿದ್ಯೋ. ಈಶನಾದರೂ ಸಮುದ್ರವಾಸ ನಿನಗೆ ತಪ್ಪದೋ. ಈಸಿ ನಾನು ಭವ ಸಮುದ್ರ ದಾಟಿ ನಿಂತೆನೋ. ತಾಯಿ ತಂದೆ ಬಂಧು ಬಳಗ ದೇಹ ಕೊಂದಿದವರು ಇಲ್ಲ ನಾದಿ ಕಾಲದಿಂದ ಓರ್ವನೆಂದು ಪೊಗಳೋರೋ. ಶಿಷ್ಟ ಮಗಳ ನೀನು ಅಂಗುಷ್ಟದಿಂದ ಪಡೆದೆಯೋ. ಕೊಟ್ಟು ಶರಧಿ ಮಗಳ ಎದುರು ಮಾಡಿಕೊಂಡೆಯೋ. ಭಾರ್ಯಳಿದ್ದು ಬಸಿರು ಬಾಣಂತಿ ಖರ್ಚಿಗಿಲ್ಲವೆಂದು ನಾಭಿಯಿಂದ ಪಡೆದ್ಯೋ 4 ಮೋರೆ ಶಿಶುವನು. 4 ಮೋರೆ ಬ್ರಹ್ಮನೆಂಬೋ ಏಕಪುತ್ರನ್ ಹಡೆದು 14 ಲೋಕ ಜನರ ಸೃಷ್ಟಿ ಮಾಡೆಂದೇಳಿದ್ಯೋ. ಅನ್ನಪಾನ ಬಿಟ್ಟವರ ನನ್ನವರೆಂದೇಳುವಿ. ಅನ್ಯ ವಿಷಯ ಹೇಳಲವನ ಕಡೆಗೆ ನೂಕುವಿ. ಮಾತೆ ಭಿಡಿಯವಿಲ್ಲ ಮಾವನ್ನ ಮಡುಹಿದಾತಗೆ. ಅನಾಥ ಬ್ರಾಹ್ಮಣನ ಭಿಡಿಯ ವ್ಯಾತಕೆಂದನು. ಮಡದಿ ಅಣ್ಣ ರುಕುಮನ ಪಗಡೆಲಿಂದ ಹೊಡೆದು ಬಂದೆ ಬಡವ ಬ್ರಾಹ್ಮಣನ ಭಿಡಿಯ ವ್ಯಾತಕೆಂದನು. ಜಾತಿ ಕುಲಗಳಿಲ್ಲ ಗೊಲ್ಲರೆಂಜಲುಂಡು ಬೆಳೆದೆಯೋ. ಭೀತಿ ಭಯಗಳಿಲ್ಲ ಕರಡಿ ಮಗಳ ಕೂಡಿದ್ಯೋ. ಹತ್ತಲೊಂದು ರಥಗಳಿಲ್ಲ ಹದ್ದನೇರಿ ಓಡಾಡುವಿ. ಸರ್ಪನ್ ಹೆಡೆಯಲೇನು ಸುಖದಿ ಶಯನ ಮಾಡುವಿ. ಸಾಗರದ ತೆರೆಗಳೆಣಿಸಲ್ಹಾಗೆ ಅಸಾಧ್ಯವೋ. ನಾಗಶಯನ ನಿನ್ನ ಗುಣಗಳೆಣಿಸಲಾರೆನೋ.
ತಾರೆಗಣಗಳನ್ನು ಎಣಿಕೆ ಮಾಡಲ್ಹ್ಯಾಗ ಸಾಧ್ಯವೋ, ಅಪಾರ ಮಹಿಮ ನಿನ್ನ ಗುಣಗಳೆಣಿಸಲಾರೆನೋ. ಭಕ್ತವತ್ಸಲನು ಎಂಬು ಬಿರುದು ಬಹಳ ದೊಡ್ಡದೋ, ವ್ಯರ್ಥ ಕಳೆಯ ಬ್ಯಾಡು ಯದುಕುಲೇಶ ಕೃಷ್ಣನೇ. ನಿನ್ನ ಪಾಡು ಕಂಡ ಮ್ಯಾಲೆ ಅನ್ಯ ವಿಷಯ ವ್ಯಾತಕೋ, ಎನ್ನ ಸಲಹಬೇಕು ಸಂಪನ್ನ ಕೃಷ್ಣನೇ. ಮಂದಮತಿಯು ನುಡಿದನೆಂದು ಕುಂದು ತಿಳಿಯ ಬ್ಯಾಡವೋ, ನಿಂದ್ಯಾಸ್ತುತಿಗಳಿಂದ ನಿನ್ನ ಹೊಗಳುತ್ತಿದ್ದೆನೋ. ಹೆಜ್ಜೆ ಹೆಜ್ಜೆಗೊಮ್ಮೆ ಹರಿಯ ವಂದಿಸುತ್ತ ಬರುತ್ತಿರಲು, ವಜ್ರಮಾಣಿಕ್ಯದ ಗೋಪುರವ ಕಂಡನು. ಗೋಪುರ ಪ್ರಕಾಶ ಕೋಟಿ ದೀಪದಂತೆ ಹೊಳೆಯುತ್ತಿರಲು, ಆಕಾಶಕ್ಕೆ ತುಳುಕು ಹೊನ್ನ ಕಳಸ ಕಂಡನು. ಚಿತ್ರರಜತವಾದ ಕೋಟಿ ಪಚ್ಚ ನೀಲ ತೆನೆಗಳು, ರತ್ನಧಲಿಗೆ ಬಾಗಿಲಗಸೆ ಕಂಡನಾಗಲೇ. ದಾರಿ ತಪ್ಪಿ ಬಂದೆನೀಗ ದ್ವಾರಕಾಪುರಕ್ಕೆ, ಇನ್ನು ಮೋರೆ ತೋರಲ್ಹ್ಯಾಗೆ ಮಾಧವಗೆ ಎಂದನು. ಊಟದಾಸೆಗಾಗಿ ಬಂದ ಬೂಟಕ ಬ್ರಾಹ್ಮಣನು ಎಂದು, ಕೋಟಿ ಮಣಿಯ ತೇಜಹಾಸ್ಯ ಮಾಡಿ ನಗುವನು. ಭಕ್ಷ್ಯದಾಸೆಗಾಗಿ ಬಂದ ಭಿಕ್ಷುಕ ಬ್ರಾಹ್ಮಣನು ಎಂದು, ಲಕ್ಷ್ಮೀರಮಣ ಎನ್ನ ನೋಡ್ಯ ಲಕ್ಷ್ಯ ಮಾಡುವನು. ಎಲ್ಲಿ ದಿಕ್ಕು ತಪ್ಪಿದೆನೋ ಪುಲ್ಲನಭನ ಪಟ್ಟಣ, ಅಲ್ಲೋ ಹೋದೋ ಎನ್ನುತ್ತ ಆಲೋಚಿಸಿದನು. ದ್ವಾರಕೆಯ ಸುತ್ತಲಿದ್ದ ಸಾಗರ ಎಂಬುದು ಇಲ್ಲ, ಭೋರುಗುಟ್ಟಿ ಬರುವ ತೆರೆಯ ಕಾಣೆನೆಂದನು. ತಲ್ಲಣಿಸಿ ತನ್ನ ಮನದಿ ಉಲ್ಲೆನೀ ಭವದ ದುಃಖ, ಇಲ್ಲೇ ಹೋಗಲೆನ್ನ ಪ್ರಾಣ ಈಗಲೆಂದನು. ಆಕಳು ಕರುವಿನ ಹಿಂಡಿನಿಂದ ಗೋಪಾಲಕರು, ತಾವು ಕೊಳಲನೂದು ತಲ್ಲಿ ಬರುತ್ತಲಿದ್ದರು. ಈ ಪುರದಾರದೆನುತ ಗೋಪಾಲಕರ ಕೇಳಲು, ಶ್ರೀಪತಿಯು ಕೊಟ್ಟ ಸೋದಾಮಗೆಂದರು. ದನವ ಕಾಯ್ವ ಮಕ್ಕಳೆಲ್ಲ ಎನಗೆ ಹಾಸ್ಯ ಮಾಡುವೋರು, ಜನುಮ ವ್ಯರ್ಥವೆಂದು ಮನದಿ ಮರುಗುತ್ತಿದ್ದನು. ಆನೆ ಪಲ್ಲಕ್ಕಿ ತೇಜಿ ಅಂದಣದ ರಥಗಳು, ಸಾಲು ಕಾಲಾಳು ಜನರ ಕಂಡನಾಗಲೇ. ಪಟ್ಟಣದ ನಾಮವೇನು ಪಟ್ಟದ ದೊರೆಯದಾರು, ಇಷ್ಟು ದಂಡು ಬಲವುದಾರದೆಂದು ಕೇಳಿದ. ಸುಂದರ ಪಟ್ಟಣ ಸುಗುಣ ಸುಧಾಮನು, ಇಂದಿಲಿಂದಿ ಪುರವನಾಳ್ವೋ ಅರಸು ಎಂದರು. ಬಡವ ಬ್ರಾಹ್ಮಣನಿಗಿಂತ ಪೊಡವೆ ಪಾಲಕತನವು, ನಡೆಬುದ್ಯಾಗೆ ಕೊಡುವ ಧಣಿಯುದಾರು ಎಂದನು. ಬಡವನಿನಗೆ ದೊರೆಗಳ ಗೊಡವೆ ಗೋಷ್ಠಿಯಾತಕೋ, ನಡೆಯೋ ಸುಮ್ಮನಿಂಥ ಮಾತು ನಡೆಯಲಾರದು. ಮರಕತ ಮಣಿಸರವು ಮರ್ಕಟಗೆ ಹಾಕಿದಂತೆ, ತಿರುಕ ಬ್ರಾಹ್ಮಣನಿಗೆ ದೊರೆತನವು ಯಾತಕೆಂದನು. ಹುಚ್ಚು ಹಾರವನೆ ಕೇಳೋ ಅಚ್ಚುತ, ಅರಸುತನವ ಮೆಚ್ಚಿಕೊಟ್ಟು ಇವು ಸಂಪೂರ್ಣ ಮಾಡೋನು. ಕರುಣಾ ಸಮುದ್ರ ಹರಿಯ ಕೌತುಕ ವ್ಯಾಪಾರವ ತಿಳಿದವರು, ಇಳಿಯೊಳಿಲ್ಲವೆನುತ ನಡೆದನು. ಮಂದ ಮಂದವಾಗಿ ಒಂದೊಂದು ಹೆಜ್ಜೆ ನಿಕ್ಕುತ, ಸಂದೇಹದಿಂದ ತನ್ನ ಪುರಕ್ಕೆ ಬಂದನು. ಇತ್ತ ಕೂಚೇಲಿ ತನ್ನ ಉಪ್ಪರಿಗೆ ಏರಿಕೊಂಡು, ಮತ್ತೆ ತನ್ನ ಪತಿಯ ದಾರಿ ನೋಡುತ್ತಿದ್ದಳು. ದೂರದಲ್ಲಿ ಬರುವ ಪತಿಯ ನೋಡಿ ಮನದಿ ಹಿಗ್ಗುತ್ತ, ಆಳು ಮಂದಿ ಕರೆಸಿ ಆಜ್ಞೆ ಮಾಡುತ್ತಿದ್ದಳು. ರಥವು ತೇಜಿ ಸಹಿತವಾಗಿ ರಾಜಬೀದಿ ಶೃಂಗರಿಸಿ, ಜತೆಯಾಗೆಲ್ಲ ಜನರು ಮುಂದೆ ನಡೆಯಿರೆಂದಳು. ವಿಪ್ರವೇದ ಪಾಠಕರು ಮುತ್ತೈದೇರೆಲ್ಲ ಕೂಡಿ, ಅರ್ಥಿಯಿಂದ ದೊರೆಯ ಕರೆಯ ಬಂದರಾಗಲೇ. ಮಿಂದು ಪೀತಾಂಬರುಟ್ಟು ಮೇಲೆ ಜರದ ರವಿಕೆ ತೊಟ್ಟು, ಕುಂದಣದ ಪಟ್ಟಿ ನಡುವಿಗಿಟ್ಟಳಾಗಲೇ. ಎಳೆಯ ಕಾಳಿಂಗ ಪೋಲ್ವು ಹೆರಳಿಗ್ ವಜ್ರಧೂವು ಸುತ್ತಿ, ಚವುರಿಗೊಂಡ್ಯ ಚಂದ್ರ ಕ್ಯಾದಿಗೆಯು ಹೊಳೆಯುತ್ತ. ಕುಂಕುಮ ಕಸ್ತೂರಿ ಬೊಟ್ಟು ವಂಕಿನಾಗ ಮುರಿಗೆ ನಿಟ್ಟು, ಕಂಕಣವು ದ್ವಾರ್ಯ ಹರಡಿ ಹಸ್ತ ಕಡಗವು. ತೂಕವಾದ ಸರಿಗೆ ಗೆಜ್ಜೆ ಶ್ಯಾರೆ ಮುತ್ತಿನಡ್ಡಿಕೆ, ಕಾವಳಿ ಪದಕ ಸರಗಳ ಹಾಕುತ್ತಿದ್ದಳು. ಕುಂದಣದ ವಾಲೆ ಬೊಗುಡಿ ಚಂದ್ರ ಬಾಳ್ಯ ಚೆಲುವಗಲ್ಲ, ಹೊಂದಿದಾಣಿ ಮುತ್ತು ದ್ರಾಕ್ಷಿ ಬಳ್ಳಿ ಗೊಂಚಲು. ಸಕಲ ಆಭರಣದೊಳಗೆ ಶಿಖರವಾದ ಮುತ್ತಿನ ಮುಕುರ ಮೂಗಿನಲ್ಲಿ ಇಟ್ಟು ಮುದ್ದು ಸುರಿಯುತ್ತ. ಪಿಲ್ಯ ಕಾಲುಂಗುರಿಟ್ಟು ಲುಲ್ಲುರುಳಿಯು ಪೈಜಣ, ಮೆಲ್ಲ ಮೆಲ್ಲನ್ ಹೆಜ್ಜೆ ನಿಡುತ್ತ ನಡೆದು ಬಂದಳು.
ಸಾಗರ ರಾಜನಲ್ಲೇ ಭಾಗೀರಥಿಯು ಬಂದರೋಡಿದ ಹಾಗೆ ತನ್ನ ಪತಿಯ ಪಾದ ಕೆರಗಿ ನಿಂತಳು. ಹೊಳೆವು ಚಿನ್ನ ಧೂಜಿಯಲ್ಲಿ ತಿಳಿಯ ಪನ್ನೀರು ತಂದು ತೊಳೆದು ತನ್ನ ಪತಿಯ ಪಾದ ಒರೆಸುತ್ತಿದ್ದಳು. ಅರಳು ಮೊಗ್ಗು ಮಲ್ಲಿಗೆ ಸರವ ಬುಕ್ಕಿಟ್ಟು ಗಂಧ ಪರಿಮಳ ದ್ರವ್ಯಗಳ ತಂದು ಪತಿಗೆ ಅರ್ಪಿಸಿ, ಅಜಮಿಳ ಅಂಬರೀಷ ಗಜನ ಬಾಧೆ ಬಿಡಿಸಿದಂಥ ತ್ರಿಜಗವಂದಿತನ ಭಜನೆ ಮಾಡುತ್ತಿದ್ದಿರಾ. ಸುಜನ ಪ್ರಹ್ಲಾದ ಚಿಕ್ಕ ಮಗುವು ಧ್ರುವರಾಯಗೆ ನಿಜ ಲೋಕವ ಕೊಟ್ಟ ಕರುಣಾನಿಧಿಯ ಕಂಡಿರ. ತಂಗಿ ದ್ರೌಪದಿಯ ಮಾನಭಂಗ ಮಾಡದ ಹಾಗೆ ಅಕ್ಷಯಾಂಬರವನೆ ಕೊಟ್ಟ ಹರಿಯ ಕಾಯ್ದ ನಮ್ಮನು. ಧನ್ಯರೀಗ ನಿಮ್ಮ ಸರಿಯು ಪುಣ್ಯವಂತರಿಲ್ಲವೆಂದು ತಂದು ತನ್ನ ಪತಿಗೆ ವಸ್ತ್ರಾಭರಣ ಕೊಟ್ಟಳು. ಮೊಳಕೆ 30 ಹೊನ್ನು ಬಾಳುವ ಪೀತಾಂಬರುಟ್ಟು ಥಳಕು ಬೆಳಕು ಮಿಂಚಿನ ಒಡ್ಯಾಣವಿಟ್ಟಳು. ಕೊರಳ ಮುತ್ತಿನ ಹಾರ ಪದಕ ಎಳೆಯ ಉಡಿದಾರವು ಕಿವಿಯಲೆಂಟು ಮುತ್ತಿನ ಚೌಕುಳಿಯ ನಿಟ್ಟನು. ಕುಂದಣದ ರತ್ನ ಕಡಗ ಮುಂಗೈ ಭೂಷಣಗಳು ತಂದು ಕೃಷ್ಣನ ನಾಮ ಮುದ್ರೆ ಬೆರಳಲಿಟ್ಟರು. ಶುದ್ಧ ಜರದ ಛಾದರ ಹೊದ್ದ ಸುಧಾಮಗೆ ವಜ್ರ ಬಿಗಿದ ಮುತ್ತಿನ ಮುಂಡಾಸನಿಟ್ಟರು. ಮಕ್ಕಳ ಸಹಿತ ಪಲ್ಲಕ್ಕಿ ಏರಿ ಹರುಷದಿಂದ ಲಕ್ಕುಮೀಶನ್ನ ಧ್ಯಾನ ಮಾಡುತ್ತಿದ್ದನು. ಹತ್ತಿರಿದ್ದ ಬ್ರಾಹ್ಮರೆಲ್ಲ ಹತ್ತಿದ ರಂದಣಗಳ ಹಸ್ತಿ ಅಂಬಾರಿ ತೇಜಿ ಮುಂದೆ ನಡೆದವು. ಬಂದ ಮುತ್ತೈದರೆಲ್ಲ ಸಂಭ್ರಮದಿಂದಲೀ ರಂಭೆ ಕೂಚೇಲಿ ಸಹಿತ ನಡೆದು ಬಂದರು. ಬಡಿವೋ ಭೇರಿ ಹಿಡಿವೋ ಕಹಳೆ ಘಡಘಡೆಂಬೋ ರಥವು ತೇಜಿ ಬಿಡುವೋ ಬಾಣ ಬಿರುಸು ಬೀದಿ ಹಿಡಿಯದಂದದಿ. ಎಡಬಲದಿ ಚಾಮರ ಹಿಡಿದ ಶ್ವೇತ ಛತ್ತರ ಸಡಗರ ಸಂಪತ್ತಿಲರ ಮನೆಗೆ ಬಂದರು. ಅರ್ಜುನನ ಸಾರಥಿ ಪಾಡಿ ಮುತ್ತೈದೇರೆಲ್ಲ ವಜ್ರದಾರತಿಯ ಪಿಡಿದು ಬೆಳಗುತ್ತಿದ್ದರು. ರಾಜಸಿಂಹಾಸನ ಏರಿದ ಸುಧಾಮ ಬಂದು ಬ್ರಾಹ್ಮರಿಗೆ ದಕ್ಷಿಣೆ ತಾಂಬೂಲ ಕೊಟ್ಟನು. ಅಂದುಗೆ ಅರಳಲೆ ಬಿಂದುಲಿ ಬಾಪುರಿಯ ನಿಟ್ಟ ಕಂದರೆಲ್ಲ ಮುಂದೆ ಮುಂದೆ ಬಂದು ನಿಂತರು. ಕಾಲಗೆಜ್ಜೆ ಸರಪಳಿ ಬಾಲದೊಡಿಗೆ ನಿಟ್ಟ ಮುದ್ದು ಬಾಲರೆಲ್ಲ ಮುಂದೆ ಮುಂದೆ ಬಂದು ನಿಂತರು. ತೊದಲು ನುಡಿಗಳಾಡುತ್ತಾ ಬದಿಲಿ ಬಂದು ಮಕ್ಕಳು ತೊಡೆಯ ನೇರಿ ತಂದೆ ಮುಖವ ನೋಡುತ್ತಿದ್ದರು. ಪುತ್ಥಳಿ ಹಾರ ಪದಕ ಬೆಟ್ಟಲ್ ಹಿಡಿದು ನೋಡುತ್ತಾ ಅಪ್ಪ ನಿನಗೆ ದಾರು ಕೊಟ್ಟರೆಂದು ಕೇಳೋವು. ವಜ್ರಧಾರ ಪದಕ ತಮ್ಮ ಬೆಟ್ಟಿಲ್ ಹಿಡಿದು ನೋಡುತ್ತಾ ಗೆಜ್ಜೆ ವಂಕಿ ನಾಗಮುರಿಗೆ ತೋರಿಸ್ತಿದ್ದವು. ಅಚ್ಚ ಕೆಂಪು ಬಿಳಿಯ ಕಪ್ಪು ಹಚ್ಚನ ಹರಳು ಕಲ್ಲಿನ ವಸ್ತ್ರ ನಮ್ಮಮ್ಮಗ್ಯಾರು ಕೊಟ್ಟರೆನು ತಲಿ. ಗದ್ದಗೋಣು ಹಿಡಿದು ಕೇಳೋ ಮುದ್ದು ಮಕ್ಕಳನ್ನು ನೋಡಿ ಪದ್ಮನಾಭ ಎಂಬೋ ಧಣಿಯು ಕೊಟ್ಟನೆಂದನು. ಕಂಠಿ ಕಂಠಮಾಲೆ ಸರವು ಟೊಂಕದುಡಿ ದಾರವೈ ಕುಂಠಪತಿಯು ಕೃಷ್ಣ ನಮಗೆ ಕೊಟ್ಟನೆಂದನು. ತೋರ ಮುತ್ತು ರತ್ನಾಭರಣ ಭಾರ ಬಂಗಾರವೆಲ್ಲ ದ್ವಾರಕೆಯ ಕೃಷ್ಣ ನಮಗೆ ಕೊಟ್ಟನೆಂದನು. ಹರದಿ ನೀನು ತಿರಿದು ತಂದ ಶೆರಿಯು ಅವಲಕ್ಕಿಗೆ ಹರಿಯು ಮಾಡ್ದ ಚರ್ಯವೇನು ಹೇಳಲೆಂದನು. ಜ್ಯೋತಿರತ್ನದಂತೆ ಜಗನ್ಮಾತೆ ರುಕ್ಮಿಣಿಯು ಪಾರಿಜಾತ ಮುಡಿದು ಕುಳಿತ ಸೊಬಗಿನ್ನೇನು ಹೇಳಲಿ. ಅಚ್ಚ ಮುತ್ತಿನಂತೆ ಪರಮ ಸೂಕ್ಷ್ಮವಾದ ಸತ್ಯಭಾಮೆ ಕೃಷ್ಣರಾಯನ್ ತೊಡೆಯ ಮ್ಯಾಲೆ ಒಪ್ಪುತ್ತಿದ್ದಳು. ಲಕ್ಷದೀವಿಘಚ್ಚಿದಂತೆ ಸುತ್ತ ನಿಂತು ಸತಿಯರು ಮುಕ್ಕು ಅವಲಕ್ಕಿಗೆ ಕೈ ಒಡ್ಡುತ್ತಿದ್ದರು. ಸಾಲು ದೀವಿಘಚ್ಚಿದಂತೆ ಬಾಳ ಮಂದಿ ಸತಿಯರು ಸ್ವಾಮಿ ನಮಗೆ ನಮಗೆ ಎಂದು ಬೇಡುತ್ತಿದ್ದರು. ಭಾವನವರು ಬಂದರೆಂದು ಬಾಳ ಮೌನ ಮಾಡುತ್ತಾ ನಾವು ನಿನ್ನ ತಂಗೇರೆಂದು ಹೇಳುತ್ತಿದ್ದರು. ಅಚ್ಯುತನ ಹೆಂಡಿರ ಅಲಂಕಾರಾಭರಣವೆಲ್ಲ ಎಚ್ಚರಿಲ್ಲದುಚ್ಚನ್ ಹಾಗೆ ನೋಡುತ್ತಿದ್ದೆನು. ಆತನ ಹೆಂಡಿರೊಳಗೆ ನಿನ್ನ ನೆನೆಸಿ ಮರುಗುತ್ತಾ ಕೋತಿ ಹಾಗೆ ಕಣ್ಣು ಬಿಡುತ್ತ ಕೂತು ನೋಡಿದೆ. ವಸ್ತ್ರ ಆಭರಣ ಕೊಟ್ಟು ಎಷ್ಟು ಸಂತೋಷ ಬಡಿಸಿ ಹೊಸ್ತಿಲ್ ಹೊರಗೆ ದಾಟಿಸಿ ಕೈ ಬಿಟ್ಟು ನಡೆದನು.
ಬೆಳ್ಳಿ ಬಂಗಾರ ಕೊಟ್ಟು ಕಳ್ಳರ ಬೆನ್ಹತ್ತಿದ, ಎಲ್ಲ ಸುಲಿದುಕೊಂಡು ಎನ್ನ ಮನಸ್ಸು ನೋಡಿದ. ಮುಕ್ಕು ಅವಲಕ್ಕಿಗೆ ಲೆಕ್ಕವಿಲ್ಲದಷ್ಟು ಭಾಗ್ಯ ಕೊಟ್ಟ ನಮ್ಮಪ್ಪಗ್ಯಾರು ಸರಿಯು ಅಂದನು. ಅಲ್ಪ ಅವಲಕ್ಕಿ ಗಜನ ಕಲ್ಪ ತನಕ ಉಂಡರೂ ಸ್ವಲ್ಪ ಸವಿಯದಷ್ಟು ಭಾಗ್ಯ ಕೊಟ್ಟ ಕೃಷ್ಣನು. ಕೆರೆಯ ನೀರ ಕೆರೆಗೆ ಚೆಲ್ಲಿ ವರಗಳ ಪಡೆವೆನೆಂದು ಹರಿಯು ಕೊಟ್ಟ ಭಾಗ್ಯ ಹರಿಗೆ ಅರ್ಪಿಸಿದನು. ಕೂಪ ಕೆರೆಯು ಕಾವಲು ಗೋಪುರ ದೇವಾಲಯ, ನಾನಾ ಪರಿಯ ಚಿತ್ರಮಂಟಪವ ರಚಿಸಿದ. ಕೃಷ್ಣಮೂರ್ತಿಯನ್ನು ಪ್ರತಿಷ್ಠೆ ಮಾಡಿ ಬ್ರಾಹ್ಮರಿಗೆ ಲಕ್ಷ ಸಂತರ್ಪಣೆಯ ಮಾಡುತ್ತಿದ್ದನು. ಅಶ್ವಗೋವು ಹಿಂಡು ದಾನ, ಅಧಿಕ ಹೇಮ ರತ್ನದಾನ, ವಿಶ್ವಮೂರುತಿಗೆ ಕೋಟಿ ದೀಪದಾನವು. ಅನ್ನದಾನ, ವಸ್ತ್ರದಾನ, ಧಾನ್ಯ ಬೆಳೆವೋ ಧರಣಿದಾನ, ಕನ್ಯಾದಾನ ಮಾಡಿತ ಕೃತಾರ್ಥನಾದನು. ಕಷ್ಟ ಬಂದ ಹರಿಯ ಮನ ಮುಟ್ಟಿ ಭಜನೆ ಮಾಡಲು, ಅಷ್ಟ ಐಶ್ವರ್ಯ ಕೊಡುವ ಆದಿಮೂರುತಿ. ಬಡವ ಸುಧಾಮಗಾಸೆ ಬಿಡದೆ ಪೂರೈಸಿಕೊಟ್ಟ ಒಡೆಯ ತ್ರಿಧಾಮ ಈಶನೆಂದು ಹೊಗಳೋರು. ನಿತ್ಯದಲ್ಲಿ ಈ ಕಥೆ ಭಕ್ತಿಯಿಂದ ಕೇಳಲು, ಪುತ್ರ ಸಂತಾನ ಸಂಪತ್ತು ಕೊಡುವನು. ನೇಮದಿಂದ ಈ ಕಥೆ ಕೇಳಿದ ಜನರಿಗೆ ಕಾಮಿತಾರ್ಥ ಕೊಡುವ ಭೀಮೇಶ ಕೃಷ್ಣನು. ನೇಮದಿಂದ ಈ ಕಥೆ ಕೇಳಿದ ಜನರಿಗೆ ಕಾಮಿತಾರ್ಥ ಕೊಡುವ ಭೀಮೇಶ ಕೃಷ್ಣನು. ನೇಮದಿಂದ ಈ ಕಥೆ ಕೇಳಿದ ಜನರಿಗೆ ಕಾಮಿತಾರ್ಥ ಕೊಡುವ ಭೀಮೇಶ ಕೃಷ್ಣನು.